ಹೇಳಿದ ಸ್ಥಾನವೂ ಇದೆ ಅಲ್ಲವೇ? ಅಲ್ಲಿ ನಿನ್ನ ಜನ್ಮದ ರಹಸ್ಯ ತಿಳಿವೆ ಎಂದು ಹೇಳಿದನು. ಅದೂ ಅಲ್ಲದೆ ಕಳೆದು ಹೋದ ನನ್ನ ತಾಯಿಯಲ್ಲಿ ಸಿಕ್ಕುವಳೆಂದು ಹೇಳಿದನು. ನಾನು ಹೇಗೆ ನಂಬಿ? ಹೇ ಸೂರ್ಯದೇವ, ಭಗವಾನ್ ಭಾಸ್ಕರ, ಜಗತ್ತಿನ ಜ್ಯೋತಿಯಂತೆ ಬೆಳಗುತ್ತಿರುವ ಲೋಕಬಂಧವ, ಇದು ನಿನಗೆ ಅನಂತ ಅನಂತ ಪ್ರಣಾಮಗಳು. ಸಪ್ತಾಸ್ವರತವಾರೂಢಂ ಪ್ರಚಂಡಂ ಗಜಪಾತ್ಮಜಂ ಶ್ವೇತಪದ್ಮಧರಂ ಏವಂ तं ಸೂರ್ಯಂ ಪ್ರಣಮಾಮ್ಯಹಂ. तं ಸೂರ್ಯಂ ಪ್ರಣಮಾಮ್ಯಹಂ. ಹರಿಯಲಾರದ ಘೋರ ಸಂದೇಹದ ಮುಳುಗಿದೆ. ಹರಿಯಲಾರದ ಘೋರ ಸಂದೇಹದ ಮುಳುಗಿದೆ. ಮನದಿ ನೋವಿನ ಅಂಧಕಾರ ಬೆಳಗಿಸುವುದು ಭಾಸ್ಕರ. ಮನದಿ ಮೂಡಿನ ಅಂಧಕಾರ ಬೆಳಗಿಸುವುದು ಭಾಸ್ಕರ. ಎಲ್ಲಾರದ ಘೋರ ಸಂದೇಹ. ಪರಮಾತ್ಮ ಬಂಧು ಬಾಂಧವರೆಲ್ಲ ಪಾದಕ್ಕೆ ಸಿಲುಕಿರುತ್ತೇನೆಂದು ತಾಪ. ಪರಮಾತ್ಮ ಬಂಧು ಬಾಂಧವರೆಲ್ಲ ಪಾದಕ್ಕೆ ಸಿಲುಕಿ ನೊಂದಿಹೆನೆಂದು ತಾಪ. ನೀಗಿದೋ ಶೋಧನೆಯಗೈಯಳ. ಪರಮಾತ್ಮ ನೀಗಿದೋ ಶಾಂತಿ ನೀಡೋ ಶ್ಯಾಮಲ. ಶಾಂತಿ ನೀಡೋ ಶ್ಯಾಮಲ. ಹರಿಯಲಾರದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ಭಾಸ್ಕರ. ಕರ್ಣ, ಮಗು ಕರ್ಣ. ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ಕುಮಾರ್, ನೀನು ಪೂಜಿಸುತ್ತಿರುವ ಸೂರ್ಯ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸ್ತಾ ಸ್ತ್ರೀಯಳು ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು. ಆ? ನನ್ನ ಎತ್ತ ಮಾತೆಯು ಕುಂತಿದ್ದೇವೆ. ಅಮ್ಮ ನಮಸ್ಕರಿಸುವೆನು. ಕಂದ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಕರುಣೆಯ ಕೋರದೆ ಕುವರನು ಪೊರೆದೆ
ದರ್ಶನವು ದೊರಕಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ. ಶಾಲೆಯಾಗು ಕಂದ, ಕೀರ್ತಿಶಾಲಿಯಾಗಪ್ಪ. ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ದ್ರೋಹ ಏನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿಯ ಜಲಾಚರಗಳು ಕೂಡ ತಿನ್ನದೆ ಹಾಗೆಯೇ ಬಿಟ್ಟುಬಿಟ್ಟು ಕಾಡಿನಲ್ಲಿರುವ ಮೃಗಗಳು ಬಹು ಮಮತೆಯಿಂದ ಸಾಕಿ ಸಲಹು. ಹೀಗಿರುವಲ್ಲಿ ನನ್ನನ್ನು ಸೂತನು ಈನು ಕೊಲೆದವರೆಂದು ಹೇಳುತ್ತಿರುವಾಗ ಅದನ್ನೆಲ್ಲ ನೀನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದೆ. ಏತಕ್ಕಾಗಿ ಸುಮ್ಮನದೆ ತಾಯಿ? ನಾನು ಮಾಡಿದ ದ್ರೋಹ ಏನು ತಾಯಿ? ಅಮ್ಮ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ. ಆದರೆ ಇಷ್ಟು ದಿನದ ಮೇಲಾದರೂ ಮಗನ ನೆನಪು ಬಂದಿತ್ತಲ್ಲ, ಕರುಣೆಯು ತೋರಿದೆಯಲ್ಲ, ಈ ಉಪಕಾರದ ಭಾರವನ್ನು ಹೇಗಮ್ಮ ತೀರಿಸಲಿ? ಹೇಗೆ ತೀರಿಸಲಿ ತಾಯಿ?
ತಾನು ಶ್ರೀಕೃಷ್ಣ ಪರಮಾತ್ಮನಿಂದ ಎಲ್ಲವನ್ನೂ ತಿಳಿದುಕೊಂಡೆ. ಇಷ್ಟು ದಿವಸಗಳು ನೀನು ಪಟ್ಟ ದುಃಖಕ್ಕೆಲ್ಲ ಕಾರಣಳು ನಾನೇ. ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸಯ್ಯ. ಅಮ್ಮ, ನೀನು ಈ ರೀತಿಯಾಗಿ ಮಾತನಾಡಬಾರದು. ಬಾಲಕರಾದ ನನಗೆ ಶ್ರೇಷ್ಠಕರವಲ್ಲ. ನಾನು ಹದಭಾಗ್ಯನು. ನನ್ನ ಕರ್ಮ ಫಲಕ್ಕೆ ಏನು ಮಾಡಿತು? ವ್ಯಥೆಯನ್ನು ಬಿಡುತ್ತಾಯಿ. ಕುಮಾರ್, ಆದದ್ದು ಹಾಗೆ ಹೋಯ್ತು. ಈಗಲಾದರೂ ನಿನ್ನ ಸಹೋದರಾದ ಪಾಂಡವರೊಡನೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೆಡಕನ್ನು ಹಾರೈಸಬೇಡ. ಸೌಭಾತ್ರ ದಾನ ಮಾಡು ಕರ್ಣ. ಅಮ್ಮ, ಅದೊಂದು ಮಾತು ಬಿಟ್ಟು ಬೇರೆ ಏನೇ ಬೇಕಾದರೂ ಹೇಳ್ತಾಯಿ. ಸತ್ಯವಾಗಿ ನಡೆಸಿಕೊಡುವೆನು. ನಾನು ಜೀವಿಸುವವರೆಗೂ ಸ್ವಾಮಿ ದೋಹವನ್ನು ಮಾತ್ರ ಮಾಡಲಾರೆ. ಹಾಗಲ್ಲ ಮಗನೇ, ಹಾಗಲ್ಲ. ಹೆತ್ತ ತಾಯಾದ ಬಂದು ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು. ಈ ಪಾಂಡವರಲ್ಲಿ ವೈರವೇಕೆ? ಅವರನ್ನು ಉಳಿಸು ಕರ್ಣ. ನೀನು ವೀರಮಾತೆ, ನೀನೇ ಹೇಳು. ಹೊರದಾತನು ನನ್ನನ್ನು ನಂಬಿರುವಾಗ, ಆತನ ಕಾರ್ಯಗಳು ನನ್ನಿಂದ ಸಾರ್ಥಕವಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ತೊರೆಯುವುದಾದರೆ ಧರ್ಮವೇ? ಸರ್ವತಾ ಆಗಲಾರದು. ನಾನು ಪರಣ್ಮುಖಲಾಗಲಾರ. ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ. ನಿನ್ನು ಹಿತಬೋಧನೆಯನ್ನು ಮಾಡ್ತಾರೆ. ನಿಶ್ಚಯ ಕಂದ. ಆದರೆ ಪಾಂಡವರು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನ ಸೇರಿ ರಾಜ್ಯಭಾರವನ್ನು ಮಾಡುವುದು ನಾನು ನೋಡಿ ಸಂತೋಷ ಪಡಬಾರದೆ ಕಂದ? ಇದುವರೆಗೂ ಅಮ್ಮ, ಇದುವರೆಗೂ ಆ ಸಹೋದರರ ಭಾವನೆಯೇ ನನಗಿರಲಿಲ್ಲ. ನನ್ನ ತಪ್ಪೇನಮ್ಮ? ನೀನೇಕೆ ಚಿಂತೆ ಮಾಡುವೆ? ವ್ಯಥೆಯನ್ನು ಬಿಡುತ್ತಾಯಿ. ಹಾಗಲ್ಲ. ಭಯವೇತಕಮ್ಮ ಜಯ ವಿರೋತನಕ. ಅಮ್ಮ, ಭಯವೇತಕಮ್ಮ ಜಯ ವಿರೋತನಕ. ನರಹರಿ ಕೃಷ್ಣನ ಭಯವಿರುವಾಗ ಭಯವೇತಕಮ್ಮ. ಅಮ್ಮ, ಪಾಂಡವರಂತೆ ಪಂಚಪಾಂಡವರನ್ನು ಪಂಚ ಪ್ರಾಣಗಳಂತೆ ಪಂಚಮಿತನು ನಾನು ಬರೆಯುತ್ತಲೇ ನಮ್ಮ. ಪಂಚಮಿತನು ನಾನು ಬರೆಯುತ್ತಲೇ ನಮ್ಮ. ಭಯವೇತಕಮ್ಮ ಜಯ ವಿರೋತನಕ. ನರಹರಿ ಕೃಷ್ಣನ ದಯವಿರುವಾಗ ಭಯವೇತಕಮ್ಮ. ಅಮ್ಮ, ಚಿಂತೆಯ ಬಿಡುತ್ತಾಯಿ ಸಂತಸವ ಪಡುವೆ. ಅಮ್ಮ, ಚಿಂತೆಯು ಬಿಡುತ್ತಾಯಿ ಸಂತಸವ ಪಡುವೆ. ಪಂಚಮಿ ತನು ನಾನು ಬರೆಯುತ್ತಲೆಯೇ ನಮ್ಮ. ಪಂಚಮಿ ತನು ನಾನು ಬರೆಯುತ್ತಲೆಯೇ ನಮ್ಮ. ಭಗವಾನದಿ ಅಮ್ಮ, ಭಗವಾನದಿ ನಿಗಮ ಗೋಚರ ನಮ್ಮ. ಅದಲ್ಲಿದೆ ನಮ್ಮನ್ನು ಬರೆಯುತ್ತಲೆಯೇ ನಮ್ಮ. ಅದಲ್ಲಿದೆ ನಮ್ಮನ್ನು ಬರೆಯುತ್ತಲೆಯೇ ನಮ್ಮ. ಭಯವೇತಕಮ್ಮ ಜಯ ವಿರೋತನಕ. ನರಹರಿ ಕೃಷ್ಣನ ಜಯವಿರುವಾಗ ಭಯವೇತಕಮ್ಮ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪ್ರಾಣವೇ ನನ್ನ ಪ್ರಾಣವೆಂದು ಹೇಳಿರುವಾಗ ಆ ಪಾಂಡವರಿಗೆ ಭಯವೆಲ್ಲಿ ಬಂತಮ್ಮ? ಹಾಗಲ್ಲ ಮಗನೇ. ಲೋಕೈಕ ವೀರನಾದ ನೀನು
ಆ ದುರ್ಯೋಧನೊಡನೆ ಸೇರಿ ಯುದ್ಧವನ್ನು ಪ್ರಾರಂಭಿಸುತ್ತಿರುವಾಗ ನಾನು ತಾನೇ ಭಯಪಡದೆ ಹೇಗಿರಲಿ? ಅವರೊಡನೆ ಕೂಡಿ ಬಾಳಲು ನಿನಗಿಷ್ಟವಿಲ್ಲದ ಪಕ್ಷದಲ್ಲಿ ನೀನು ಯುದ್ಧದಲ್ಲಿ ಆದರೂ ಪರಾಮುಖನಾಗುವೆಯಾ? ಈ ಕರ್ಣನು ಅಂತಹ ನೀಚನಲ್ಲ ಅಮ್ಮ, ಈ ಕರ್ಣನಂತಹ ನೀಚನಲ್ಲ. ಪೌರುಷವಿರುವವರೆಗೂ ಯುದ್ಧ ಮಾಡಿ ನನ್ನ ಸ್ವಾಮಿಗಾಗಿ ಮಡಿವೆ. ಜನನಿ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವು ನೀನೇ ಕಾಣೆ. ಪ್ರಪಂಚವೇ ನನ್ನನ್ನು ದೂಷಿಸಿದ್ದಾಗ ಮನ್ನಣೆಯಿಂದ ಸಾಗಿಸಲಿದನಲ್ಲವೇ? ಕುಲಹೀನನನ್ನು ಉದ್ಧಾರ ಮಾಡಿ ರಾಜ್ಯಕ್ಕೆ ಪಟ್ಟಾಭಿಷೇಕನನ್ನಾಗಿ ಮಾಡಿ ತನ್ನ ಪ್ರಾಣನಂತೆ ತನ್ನ ಹೃದಯ ಸಕನಂತೆ ತನ್ನ ರಾಜ್ಯದ ಆಧಾರ ಸ್ತಂಭವೆಂದು ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ತರುವುದು ಧರ್ಮವೇ? ಸರ್ವತಾ ಆಗಲಾರದು ತಾಯಿ. ಹೋಗಲಿ ಬಿಡು ಕಂದ, ಇನ್ನು ನಾನು ನಿನಗೆ ಹೆಚ್ಚಿಗೆ ತೊಂದರೆ ಕೊಡಲಾರೆ. ಆದರೆ ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕಿದರೆ, ಅಮ್ಮ, ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕಿದರೆ ಅಮ್ಮ, ಅವರನ್ನು ಮಾತ್ರ ಕೊಲ್ಲಬೇಡ ಕಂದ. ಯಾರನ್ನಾದರೂ ಉಳಿಸುವನು, ಆದರೆ ಅರ್ಜುನನನ್ನು ಮಾತ್ರ ಉಳಿಸುವುದಿಲ್ಲ. ನಾನು ಜೀವಿಸುವವರೆಗೂ ಹೌದು ಜನನಿ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಜನನಿ, ಈ ಪ್ರಪಂಚದಲ್ಲಿ ದೈವ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಸ್ಥಾನವಿರುವುದು. ಅರ್ಜುನನಿಂದ ನಾನೇ ಹತನಾದರು, ನನ್ನಿಂದ ಅರ್ಜುನನೇ ಹತನಾದರು. ನಿನಗೆ 5 ಮಕ್ಕಳು ಉಳಿದೆವು. ವ್ಯಥೆಯನ್ನು ಪುಡಿತಾಯಿ. ಅರ್ಜುನನ ಮೇಲೆ ನಿನಗಿಷ್ಟೊಂದು ವೈರವೇಕೆ? ಅರ್ಜುನನ ಮೇಲೆ ನಿನಗಿಷ್ಟೊಂದು ವೈರವೇಕೆ ಕರ್ಣ? ಆಯ್ತು ತಾಯಿ, ಹೋಗಲಿ ಬಿಡುತ್ತಾಯಿ. ನಿನಗಿನ್ನು ನಾನು ಹೆಚ್ಚಿಗೆ ತೊಂದರೆ ಕೊಡಲಾರೆ. ಆದರೆ ಕಟ್ಟ ಕಡೆಯದಾತನದೊಂದೇ ಒಂದು ಮಾತನ್ನಾದರೂ ನೀನು ನಡೆಸಿಕೊಡುವಿಯಾ? ಅದೇನು ಹೇಳುತ್ತಾಯಿ? ಸತ್ಯವಾಗಿ ನಡೆಸಿಕೊಡುವುದು. ಸತ್ಯವಾಗಿ ನಡೆಸಿಕೊಡುವಿಯಾ? ಸತ್ಯವಾಗಿ ನಡೆಸಿಕೊಡುವುದು ತಾಯಿ. ನಾನು ಜೀವಿಸುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರು. ನಿನ್ನ ಮಾತನ್ನು ನಡೆಸಲಾಗದ ಪಾಪಿ ಎಂದು ಭಾವಿಸಿದ್ಯಾ? ಅದು ಏನು ಹೇಳುತ್ತಾಯಿ? ನುಡಿದುದಂ ನಡೆಸಲಾಗದ, ನುಡಿದುದ ನಡೆಸಲಾಗದ ಕಡುಕೂಳನ ಕೇಳಿ ಪೂರ್ಣ ಕರುಜನ ಮಾತೆಯೇ. ಬಿಡು ಬಿಡು ಚಿಂತೆಯನ್ನು ಮಾತೆ, ಬಿಡು ಬಿಡು ಚಿಂತೆಯನ್ನು ಮಾತೆ, ನಡೆಸಿಕೊಡುವೆನು ಧರ್ಮದನ ಪಾದದಾಣೆ ಮಾತೆಯೇ. ಹಾಗಾದ್ರೆ ಕೇಳುಕುಮ್ಮ, ಈ ಜಗತ್ತಿನಲ್ಲಿ ಆಶಿದ್ದವರು ಎಲ್ಲಿ ಆದ್ರೂ ಬದುಕಿಕೊಳ್ಳುವರು. ಈ ಹೆತ್ತ ಒಟ್ಟಿಗೂ ಅದೇ ಸಂತೋಷ. ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ಅಮ್ಮ, ಅಮ್ಮ, ತೊಟ್ಟ ಬಾಣ
ಈಗಲೀಗ ನೀನು ಕೆಟ್ಟೆ. ಸೂರ್ಯ ಚಂದ್ರಾದಿಗಳೇ, ನನ್ನ ಸ್ವಾಮಿಯನ್ನು ಯಾರು ಕಾಪಾಡಬೇಕು? ನೀವೇ ಕಾಪಾಡಿ. ಇಂದ್ರನು ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ಸರಿಯಾಗಿ ಇಂದ್ರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ರಹಸ್ಯವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಎತ್ತ ತಾಯಿಯು ತೊಟ್ಟ ಬಾಣವನ್ನು ಮತ್ತೆ ತೊಡಬೇಡವೆಂದು ವಾಗ್ದಾನ ಪಡೆದನು. ಈ ಯುದ್ಧದಲ್ಲಿ ನನಗೆ ಜಯವಿಲ್ಲ. ಕೃಷ್ಣನ ಕುಟಿಲೋಪಾಯಿಯು ಫಲಿಸಿತು. ನಿಮ್ಮೆಲ್ಲರ ಸಂತೋಷದಿಂದಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಕರ್ಣ, ಅಮ್ಮ, ಹೋಗಿ ಬಾ ತಾಯಿ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ಇಲ್ಲ ಇಲ್ಲ ತಾಯಿ. ನನ್ನದೊಂದು ನನ್ನದೊಂದು ಮಾತೊಂದು ನಡೆಸಿಕೊಡಬೇಕೆಂದು ಅತಿ ವಿನಯದಿಂದ ಬೇಡಿಕೊಳ್ಳಿ. ಅದೇನು ಹೇಳು. ಅಮ್ಮ, ನಡೆಸಿಕೊಡುತ್ತೇನೆ ಹೇಳು ಕಂದ. ಅಮ್ಮ, ಈ ಯುದ್ಧ ಮುಗಿವರೆಗೂ ನಾನು ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿಯೂ ಹೇಳಬೇಡ. ದೈವವಶಾತ್ ನಾನೇನಾದರೂ ಯುದ್ಧದಲ್ಲಿ ಹತನಾದರೆ ಅಯ್ಯೋ, ಸತ್ಯಸಂಧನನಾದ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಅತಿ ವಿನಯದಿಂದ ಬೇಡಿಕೊಳ್ಳುತ್ತಾರೆ. ಇದೆಂತಹ ಸಂಕಟ ಮಗನೇ, ಇದೆಂತಹ ಸಂಕಟ. ಇಂತಹ ಸಂಕಟ ನಾಶಗಳಿಂದಲೇ ಸರ್ವ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ಪ್ರಪಂಚದಲ್ಲಿ ಇಲ್ಲದಂತೆ ನಾಶವಾಗಿ ಹೋಗಲಿಕ್ಕಲ್ಲ. ಅರಿತವರ್ಯಾರೋ ವಿಧಿ ನಿನ್ನ ಲೀಲೆಯ ತಿಳಿದವರ್ಯಾರಿಹರೋ
ಮಾತೆಯು ಹೊರಟೆ ಹೋದಳಲ್ಲ. ಪರಮಾತ್ಮ, ದೈವಾನುಕೂಲವಿಲ್ಲದವನು ಬದುಕಿದರೂ ವ್ಯರ್ಥವಲ್ಲವೇ? ವಿಧಾತ ನಾಟಕ ಪಲ್ಲವರ ಮಾನವ ಜೀವ ಮೋಹಾಂತ ಎಲ್ಲ ಮಾಯೆ ಮಾಯಾ ಪರಮಾತ್ಮ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧನಾಗಿರುವ ಕ್ಷತ್ರಿಯ ಯೋಧರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತುರಸಮಾನವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಂಬಿತವಾಗಿರುವ ಕ್ಷತ್ರಿಯ ಯೋಧರನ್ನು ಒಂದು ಸಾರಿ ನೋಡುವೆನು. ಪಾರ್ಥ, ಪರಮಾತ್ಮ, ವಿಜಯ ಜವದೊಳಿಗಿಸೈ ಮೆರೆದೆ ಕಣ್ಣ ಭೂಮಿಯ ಪರಿಯ ವಿಜಯ. ವಿಜಯ ಜವದೊಳಿಗಿಸೈ ಮೆರೆದೆ ಕಣ್ಣ ಭೂಮಿಯ ಪರಿಯ ವಿಜಯ. ಪಾರ್ಥ, ಪರಮಾತ್ಮ, ಮಹಾಬೇಗದ ಜಯ ಧ್ವನಿ ಬರ, ಮಹಾಬೇಗದ ಜಯ ಧ್ವನಿ ಬರ, ಸಹಸ್ರ ಕೃಪಾಣ ಭಯಂಕರ. ಪಾರ್ಥ, ಪರಮಾತ್ಮ, ಸಹಸ್ರ ಕೃಪಾಣ ಭಯಂಕರ, ಮಹಾರಥಿಕ ಬಹುಪದಾದಿ ಬರೆರುತ್ತ. ಪಾರ್ಥ, ಪರಮಾತ್ಮ, ಮಹಾರಥಿಕ
ವಿಭವ ಮುಂದ ಅಮಿತ ದಿವ ಅಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ದಯನ ರೋಚಿ ಕುಲಮ ಆಪಿ ನಿಖಿಲ ಪರಮಾತ್ಮ ದಯನ ರೋಚಿ ಕುಲಮ ಆಪಿ ನಿಖಿಲ ನೃಪ ಪರಿತ ಪುರು ವಿಜಯ ಪರಿಕಲಿತ ನೃಪ ಪರಿತ ಪುರು ವಿಜಯ ಪರಿಕಲಿತ ನೃಪ ಪರಿತ ಕುರು ವಿಜಯ ಪರಿತ ನೃಪ ಪರಿತ ಕುರು ವಿಜಯ ಪರಿಕಲಿತ ನೃಪ ಪರಿತ ಕುರು ವಿಜಯ ಪರಿಕಲಿತ ವಿಜಯ ಯವದೊಳಿ ವಿಜಯ ಮೆರೆ ಕಣಭೂಮಿಯ ಪರಿಯ ವಿಜಯ ವಿಜಯ ಅರ್ಜುನ ಪರಮಾತ್ಮ, ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಲಿತವಾಗಿ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಸುತ್ತಿರುವನು. ಅವರ ಹಿಂದೆ ಸಿಂಧು ರಾಜನಾದ ಶಕುನಿ ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಸ್ವಗಳಲ್ಲಿ ಕುಳಿತಿರುವರೆ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ, ಶ್ವೇತ ವಸನಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಆ ಮಹಾಪುರುಷನೇ ಕೌರವನ ಸೇನಾಪತಿ. ಭೀಷ್ಮನು ನೆರೆಕೂದಲೆಗಳಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಗ್ಲೇ ಮಾಧವ, ಗುರು ಪಿತಾಮಹನಿಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು ವಾಸುದೇವ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳು ತಿಳಿಯಬಲ್ಲನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ? ಬೇಡ ಮಾಧವ ಬೇಡಿ ಗೊಂಬೆ ದೇವ, ಬೇಡ ಮಾಧವ ಮಾಧವ. ರೂಢಿಯೊಳಗೆ ನಾನು ಬೇಡ ಬಯಸಲಾರೆ. ರೂಢಿಯೊಳಗೆ ನಾನು ಬೇಡ ಬಯಸಲಾರೆ. ಬೇಡ ಮಾಧವ ಬೇಡಿ ಗೊಂಬೆ ದೇವ, ಬೇಡ ಮಾಧವ ಮಾಧವ. ಪರಮಾತ್ಮ, ನೋಡೋ ನೋಡೋ ಪಾಪ ಎಡಿ ಕಣವು ಬೇಡ. ನೋಡೋ ನೋಡೋ ಪಾಪ ಎಡಿ ಕಣವು ಬೇಡ. ದಾನದಿಂದ ಚರವ ಓಡೋ ಸಾಧಿಸೋದೆ. ಗಡದಿಂದ ಚರವ ಓಡೋ ಸಾಧಿಸೋದೆ. ನೋಡೋ ನೋಡೋ ಪಾರ್ಥ ಎಡಿತನವು ಬೇಡ. ನೋಡೋ ನೋಡೋ ಪಾರ್ಥ ಪಾರ್ಥ. ಕರದೆ ಗಾಡಿವಿಯ ದರ್ಶಾಲಾರೆ ದೇವ, ಕರದೆ ಗಾಡಿವಿಯ ದರ್ಶಾಲಾರೆ ದೇವ. ಮರಳೋ ಮಾತಿಗೆ ಸರ್ವ ಮುಗಿವೆ ದೇವ. ಮರಳೋ ಮಾತಿಗೆ
ಗುರು ಬಾಂಧವರ ಸಿರುವ ಕಡೆಯಲಾರೆ ಗುರು ಬಾಂಧವರ ಸಿರುವ ಕಡೆಯಲಾರೆ ಸ್ವರ್ಗ ಭಾಗಿಯಾಗಿ ನರಳಾರೆ ದೇವ ಸ್ವರ್ಗ ಭಾಗಿಯಾಗಿ ನರಳಾರೆ ದೇವ ಬೇಡ ಮಾಧವ ಬೇಡಿ ಕೊಂಬೆ ದೇವ ಬೇಡ ಮಾಧವ ಮಾಧವ ಪಾರ್ಥ, ಪರಮಾತ್ಮ ನನ್ನ ಅಂಗಗಳ ದಾರುಣ ಜಾಲೆ ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ರೋಮಾಂಚನವು ಹುಟ್ಟುತ್ತಿರುವುದು, ಕಾಲುಗಳು ನಿಲ್ಲಲು ತ್ರಾಣವಿಲ್ಲ, ಗಾಂಡೀವಿಯಾದರೂ ಕೈಯಿಂದ ಜಾರಿ ಬೀಳುತ್ತಿರುವುದು. ಕೃಷ್ಣ, ನಾನು ನೋಡುತ್ತಿರುವುದಾದ್ರೂ ಏನು? ಇವರೆಲ್ಲ ಕೃಷ್ಣ, ನಾನು ನೋಡುತ್ತಿರುವುದಾದ್ರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲಿ ಎಷ್ಟೋ ಜನರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುವುದೆಂಬುದನ್ನು ಬಲ್ಲೆಯ. ರಾಜ್ಯದ ಮೇಲಿನ ಸಲುವಾಗಿ ಈ ಜ್ಞಾತಿ ಒದಿಗೆಗೆ ಗುರು ಹಿಂಸೆಗೆ ಕೈ ಹಾಕಲಾರೆ. ನನಗೆ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸು ವಾಸುದೇವ. ಪಾರ್ಥ, ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ನಿಂದನೆಯನ್ನು ಸಹಿಸಲಾರೆ. ನಿನ್ನ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು. ಒಂದು ಸಾರಿ ಕುರು ಸೈನ್ಯದ ಕಡೆ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು, ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು ಪೂಜ್ಯರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸಿದ ಸರಿಸಾತಿಗಿಂತ ವಿಚಾರಿಸಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜಲುಮಕ್ಕಳಾಗೈ ಶಾಶ್ವತ ಧರ್ಮ ನಾಶ ಮಾಡಲು ನನ್ನಿಂದಾಗದು. ಸ್ವಜನರ ಬದುಕೆಯೇ ನನಗೆ ಸಮ್ಮತವಿಲ್ಲ. ಯಾರು ಯಾರನ್ನು ವಧಿಸುವುದು ಅರ್ಜುನ? ಹಳುವಿಲ್ಲದ ಆತ್ಮನನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತನು ಬೇರೊಂದು ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣ ದೇಹದ ನಾಶ ಅವಿನಾಶಿಯಾದ ಅವಸ್ಥಾನವಾದ ಎರಡು ದೇಹಕ್ಕೆ ಬಾಲ್ಯವನ ವಾರ್ಧಿಕ್ಯಾದಿ ಎರಡು ಅಂತರಗಳು. ಪಂಡಿತನಾದರೂ ಅದರ ಸಲುವಾಗಿ ದುಃಖಿಸುವುದಿಲ್ಲ. ಭೀಷ್ಮನು, ದ್ರೋಣ, ನೀನು ನಾನು ಅನೇಕ ಸಾರಿ ಜನಿಸಿರುವವು, ಮುಂದೆಯೂ ಜನಿಸುವವು. ಮಾನವನ ಜನ್ಮ ಮೃತುಗಳು ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನೇ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಪಾರ್ಥ, ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೋಡನಂತೆ ಚಿಂತಿಸಿ ಫಲವೇನು? ಯುದ್ಧವು ಮಾನವ ಧರ್ಮನಾದ ರಾಜಮಾರ್ಗ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ಯುಮಕನಾಗಿರುವೆನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲ. ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಜಿಸಬಹುದು. ಪರಧರ್ಮದ ಅವಲಂಬನೆಯು ಅನರ್ಥಕಾರಿ. ನೆನಪಿರೆ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮ ಪಾಲನೆಯಲ್ಲಿ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವನೆಗೆ ಅಕೀರ್ತಿಯು ಮರಣಕ್ಕಿಂತ ಘೋರತನವು. ಶತ್ರುಗಳು ಹೇಡಿ ಎಂದು ಹಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ಕರ್ಮ ಭ್ರಷ್ಟನಾಗಬೇಡ. ಈ ಯುದ್ಧದಲ್ಲಿ ನನ್ನ ಕರ್ಮವೇನೋ? ಧರ್ಮ ರಕ್ಷಣೆಯೋ ಧರ್ಮ ದಕ್ಷಿಣೆಯೋ? ಉಭಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು. ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ಕರ್ಮ ಯೋಗಿ ಎನಿಸು.
ಇಹದಲ್ಲಿ ಕೀರ್ತಿಯು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯ ವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿಸಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನಿಸಿರುವು. ನಿನಗೆ ನೆನಪಿಲ್ಲ, ನನಗೆ ನೆನಪಿರುವುದು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗ್ಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಆಲಯೋಚನೆಯು ಬೇಡ ಪಾರ್ಥ, ಅವರವರ ಕರ್ಮಾನುಸಾರ ಭವಸಾಗರ ಪಾರ್ಥ. ಹುಟ್ಟಿದವ ಮರಣಿಸಲೇಬೇಕು, ಮರಣಿಸಿದವ ಮತ್ತೆ ಹುಟ್ಟಲೇಬೇಕು. ಕೊಲ್ಲುವವನು ನೀನಲ್ಲ, ಸಾಯುವವನವನಲ್ಲ. ಪರಿವರ್ತನೆ ಜಗದ ನಿಯಮ, ಇದುವೇ ನಿಸರ್ಗದ ಧರ್ಮ. ಸರ್ವ ಜೀವಾತ್ಮದೊಳಿರುವ ಪರಮಾತ್ಮ ನಾನೇ, ಆದಿ ನಾನೇ, ಅಂತ್ಯ ನಾನೇ, ಅಚಿಂತ್ಯ ನಾನೇ, ಅದಮ್ಯ ನಾನೇ, ಅಗೋಚರ ನಾನೇ, ಆತ್ಮ ನಾನೇ. ಸರ್ವ ಮೃಗ ಗಗನರ ಜೀವ ಸಂಕುಲವು ನನ್ನೊಳಗೆ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ. ನಾನು ಮಾಯಾರೂಪಿ, ದಾರಿದ್ರ್ಯ ಎನಿಸಿ ಸರ್ವ ಪ್ರಪಂಚವನ್ನು ದಾರುಣ್ಯ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ವಾಯುವನ್ನೆನಿಸಿ ಅಗ್ನಿಮಯನಾಗಿ ವರ್ತಿಸುವೆನು. ಆಕಾಶವನ್ನೆನಿಸಿ ಚಲಿಸುವೆನು. ವಿಶ್ವ ಜಗತ್ತನ್ನು ವ್ಯಾಪಿಸಿರುವನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಬಲು ರೂಪಾತ್ಮಕವಾದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದಿಂದ ರಾಜಪಥದಲ್ಲಿ ಬಿಡುವೆನು. ಜಗತ್ತಿನ ಸೃಷ್ಟಿ ಸ್ಥಿತಿ ಉದಯ ಪ್ರಳಯಗಳು ನಡೆಯುತ್ತಿರುವುದು. ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಪುರುಷರಲ್ಲಿ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿ ಕಾರಣನನು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು ಆಗಿರುವೆನು. ಅರ್ಜುನ, ಋಷಿಗಳಲ್ಲಿ ಭೃಗುವು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವುದು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಯೋಗೇಶ್ವರ, ನಿನ್ನ ವಿಶ್ವರೂಪ ತೋರಿಸು, ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಳ ಸ್ವರೂಪನು ನಾನು. ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಎಂತಹ ಭಯಂಕರವಾದ ರೂಪವಿದು! ಮಾನವನ ಕಣ್ಣುಗಳಿಂದ ನೋಡಲಾರೆ ಪ್ರಭು. ಕೈ ಕಾಲುಗಳು ಕುಸಿಯುತ್ತಿರುವುದು. ಪಾಕ್ಸ್ಮೂರ್ತಿಯೇ, ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು. ಭಕ್ತ ಪರಾಧೀರ,
ಭಕ್ತರ ಹೃದಯದಲ್ಲಿ ಆನಂದ ತರಂಗಳ ನಂಬಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸನವನ್ನು ತೋರಿಸಿ ಗೋಪಿಕಾ ವಲ್ಲಭ ಲಲನ ಚಿಂತಾರಂಭಕವಾದ ನಿನ್ನ ಗಂಭೀರ ಸುವಾಸನವಾದರೆ ಭಯವನ್ನು ಬಿಡು ಪ್ರಾಣಸಕ. ಭಯವನ್ನು ಬಿಡು ಪ್ರಾಣಸಕ. ಭಯವನ್ನು ಬಿಡು ಪ್ರಾಣಸಕ. ಶಂಕು ಚಕ್ರ ಗದಾ ಶೋಭಿತವಾದ ನನ್ನ ಸೌಮ್ಯರು ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಳ ಸಾಗರ ಮಧ್ಯದಲ್ಲಿ ನಾವೆಯಂತೆ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪದಭ್ರಷ್ಟರಾಗಂತೆ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸು. ನಮೋ ರುಕ್ಮಿಣಿ ಪದ ಮಧುರವಾಯುದಿನಿಗೆ ದನ ಅನಿಸುತ್ತದೆ. ಮಂ ಪಾಹಿ ಮಾ ಮುಕುಂದ, ನಮಿಪೆವೋ ನಿಮ್ಮಯ ಪಾದಕ್ಕೆ. ನಮೋ ಲಕ್ಷ್ಮೀನಾರಾಯಣ, ನಮೋ ಲಕ್ಷ್ಮೀನಾರಾಯಣ. ನಮಸ್ತೆ ನಮಸ್ತೆ ನಮಸ್ತೆ. ಯೋಚನೆಯನ್ನು ಬಿಡು ಪರಮಾತ್ಮ. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲ. ಯುದ್ಧವು ಕ್ಷತ್ರಿಯರ ಧರ್ಮ. ಈ ಯುದ್ಧದಲ್ಲಿ ಭೀಷ್ಮನ ಮರಣವು ಖಂಡಿತ. ನಡೆ ಹೋಗೋಣ.
ಸರಿಯಾಗಿ ನೋಡೆ. ಏನು ಕಾಣುತ್ತಿಲ್ಲ ಅಕ್ಕ. ನಿಜವೇ? ನನ್ನ ಪ್ರಾಣಕಾಂತನು ಬಾರಲೇ ಇಲ್ಲವಲ್ಲೇ? ಹೌದು, ಹೌದಲ್ಲವೇ ಅಕ್ಕ? ಪ್ರಾಣೇಶ್ವರನು ಇಷ್ಟು ವೇಳೆಯಾದರೂ ಬಾರಲೇ ಇಲ್ಲವಲ್ಲ? ನಿಧಾನಿಸು, ಅದು ಅಲ್ಲೆಲ್ಲೋ ಬರುತ್ತಿರುವುದು. ಶಶಿರೇಖಾ, ಸ್ವಾಮಿ ನಮಸ್ಕರಿಸುವೆವು ಪ್ರಿಯ. ನಿಮಗೆ ಮಂಗಳವಾಗಲಿ. ನಿಮ್ಮ ದರ್ಶನಕ್ಕಾಗಿ ನಾವೀರ್ವರು 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆವು ಸ್ವಾಮಿ. ಅದು ಈಗ ತಾನೇ ಲಭಿಸಿತು ಸ್ವಾಮಿ. ಉತ್ತರ, ದೇವರ ದರ್ಶನವೇನೋ ಹೊಂದಿದ್ದಾಯಿತು. ಆಹಾ. ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವಿರಿ? ನಮ್ಮೀರ್ವರ ಸರ್ವಸ್ವವನ್ನೇ ಅರ್ಪಿಸಿರುವೆವು ಅಂದ ಮೇಲೆ ಇನ್ನು ನಮ್ಮಿಬ್ಬರಿಗಾಗಿ ಏನು ತಾನೇ ಉಳಿದಿದೆ? ನಿಮ್ಮ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ ಸ್ವಾಮಿ? ಪುನಃ ಕೊಡುವ ಅಗತ್ಯವಿದೆ ಏನು? ಉತ್ತರ, ಶಶಿ. ಪ್ರಿಯ, ರಾಗಮಯಿ ಬಾರೆ, ಅನುರಾಗಮಯಿ ಬಾರೆ, ರಾಗಮಯಿ ಬಾರೆ. ರಾಗಮಯಿ ಬಾರೆ, ಅನುರಾಗಮಯಿ ಬಾರೆ. ಉತ್ತರ, ನೀಲಿಯ ಗಗನಾದಿ ಚಂದಿರನ ನೋಡುವಂತೆ. ಉತ್ತರ, ನೀಲಿಯ ಗಗನಾದಿ ಚಂದಿರನ ನೋಡುವ ನಿನ್ನಯ ನಗು ಮುಖವ ನೋಡಿ ನಲಿಯುತ್ತೇನೆ. ಉತ್ತರ, ನಿನ್ನಯ ನಗು ಮುಖವ ನೋಡಿ ನಲಿಯುತ್ತೇನೆ. ರಾಗಮಯಿ ಬಾರೆ, ಅನುರಾಗಮಯಿ ಬಾರೆ, ರಾಗಮಯಿ ಬಾರೆ. ಚಿಗುರಿದ ಎಲೆಗಳ ಚಿಗುರುವ ಚಿಗುರಿದ ಎಲೆಗಳ ಚಿಗುರುವ ನವಶೋಭಿಪುದೋ ಸೌಂದರ್ಯ ರಾಣಿ. ನವಶೋಭಿಪುದೋ ಸೌಂದರ್ಯ ರಾಣಿ, ಇದೇ ನನ್ನಯ ಪ್ರೇಮದ ರಾಣಿ. ನೀನೇ ನನ್ನಯ ಪ್ರೇಮದ ರಾಣಿ. ವಸಂತ ರಾಗವ ಹಾಡುತ್ತ ಬಳಿ ಬಾರೆ, ವಸಂತ ರಾಗವ ಹಾಡುತ್ತ ಬಳಿ ಬಾರೆ. ರಾಗಮಯಿ ಬಾರೆ, ಅನುರಾಗಮಯಿ ಬಾರೆ, ರಾಗಮಯಿ ಬಾರೆ. ಕಣ್ಣಾನೆ ಗಾಳಿಯಲ್ಲಿ ಹಾಯಾಗಿ ನಲಿಯುವ. ಉತ್ತರ, ಶಶಿ. ಕಣ್ಣಾನೆ ಗಾಳಿಯಲ್ಲಿ ಹಾಯಾಗಿ ನಲಿಯುವ ಸೊಗಸಾದ ಸಮಯ ಒದಗಿತು ನಮಗಿಂದು. ಸೊಗಸಾದ ನವಿಲುಗಳ ನಾಟ್ಯವ ಅಂದವ ಬೀರುವ. ನವಿಲುಗಳ ನಾಟ್ಯವ ಅಂದವ ಬೀರುವ ಸಮಯ, ಸೊಗಸಾದ ಸಮಯ ಒದಗಿತು ನಮಗಿಂದು. ಸೊಗಸಾದ ಸಮಯ ಒದಗಿತು ನಮಗಿಂದು. ಬಾರೆ ರಾಗಮಯಿ ಬಾ, ಬಾರೆ ರಾಗಮಯಿ ಬಾರೆ, ರಾಗಮಯಿ ಬಾ, ಬಾರೆ ರಾಗಮಯಿ.
ಪ್ರಿಯ. ನಾನು ಅದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿ ಕ್ಷಣವೂ ನಿಮ್ಮ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ತನ್ನ ಗಾನದಿಂದ ಈ ಸೃಷ್ಟಿಯನ್ನು ನಲಿಸುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಕಿರಣಗಳಿಂದ ಈ ಜಗತ್ತನ್ನೇ ಬೆಳಗಿಸುವುದು. ಹೌದೇ ಪ್ರಾಣೇಶ್ವರ? ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಓಹೋ. ಈ ವಿರಹ ಮತ್ತು ಸಮ್ಮಿಲನ ಎರಡು ಉಭಯ ಭಾವಗಳ ಆಕರ್ಷಣೆ ಮತ್ತು ವಿಕರ್ಷಣೆಯೇ ಪ್ರೇಮ ಸಜೀವ. ಹಬ್ಬಬ್ಬ ಹೃದಯೇಶ್ವರಿ, ಪ್ರಾಣೇಶ್ವರ. ನಿನ್ನೆಯ ದಿನ ನಾವು ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿನ ಪುನಃ ಸಮ್ಮಿಲನ ಆಗಿರುವು. ಈ ಆನಂದ ಸುಪ್ರಭತೆಯಲ್ಲಿ ನಿಮ್ಮ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಪ್ರಿಯ, ದೇವರ ಪೂಜೆಯನ್ನು ಬಯಸಿರುವಾಗ ಇನ್ನು ಭಕ್ತರಾದ ನಾವೀರ್ವರು ನಿರಾಕರಿಸುವಿವಿ. ಅದರಲ್ಲಿಯೂ ಪ್ರೇಮದ ವಿಚಾರದಲ್ಲಿ ನೀನು ಮಹಾಪಂಡಿತನಲ್ಲವೇ? ನಿನ್ನ ಇಚ್ಛೆಯಂತೆಯೇ ನಾವು ನಡೆಯುವೆವು. ಬನ್ನಿ ಬನ್ನಿ ಸ್ವಾಮಿ, ಸ್ವಾಮಿ. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ರಮಣೀಯರೇ, ನಾವೇ ಹೂಗಳಿಂದ ಆರಿಸಿ ಕಟ್ಟಿ ತಂದ ಹೂಮಾಲಿಕೆಯನ್ನು ಧರಿಸಿ ಭಕ್ತಳೆಯರುವರಲ್ಲಿಯೂ ಪ್ರಸನ್ನರಾಗಿ ಸ್ವಾಮಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಇದು ನೀವು ಬರುವುದು ತಡವಾಗಿ ಸ್ವಲ್ಪ ಬಾಡಿರುವುದು ಸ್ವಾಮಿ. ಹೌದು ಉತ್ತರ. ಬೇಸರವಾಗುವುದಿಲ್ಲವೇ? ಇಲ್ಲ. ಖುಷಿಯಾಗುವುದೇ? ಪ್ರಾಣೇಶ್ವರ, ನೀಲಿ ಬಾನಿನ ಚಂದಿರ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಿಮಗಾಗಿ ಸ್ವಾಮಿ. ಪ್ರಿಯ, ಪ್ರಿಯೆ, ಧರೆಗೆ ಇಳಿದು ಬಾರ. ನಾಟ್ಯಮಯೂರಿ. ಅಲ್ಲವೇ ಸ್ವಾಮಿ? ಇಲ್ಲವೇ? ಹೌದು ಉತ್ತರ. ಸ್ವರ್ಗದ ಸರೆ ನೀಡುವ ಲಿಂಗನ. ನೀಡು ಆಲಿಂಗನ. ಸ್ವಾಮಿ, ಆಶೀರ್ವದಿಸಿ. ನೀಲಿ ಬಾನಿನ ಚಂದಿರ. ಧರೆಗೆ ಇಳಿದು ಬಾರ. ನೀಲಿ ಬಾನಿನ ಚಂದಿರ. ಧರೆಗೆ ಇಳಿದು ಬಾರ. ನಾಟ್ಯವಯೂರಿ ಸ್ವರ್ಗದ ಸರೆ. ನಾಟ್ಯವಯೂರಿ ಸ್ವರ್ಗದ ಸರೆ. ನೀಡುವ ಲಿಂಗನ. ನೀಲಿ ಬಾನಿನ ಚಂದಿರ. ಧರೆಗೆ ಇಳಿದು ಬಾರ. ಉಡಿನೋಟ ಹೂಬಾಳ ಇವೆ ತಾಕರಿ. ನೋವಿಂದ ಹಾಯನನು. ಅಲ್ಲವೇ ಸ್ವಾಮಿ? ಕುಡಿನೋಟವು ಬಾಳಲಿ ಸಾಗಲಿ. ತಂದೆಯು ನೋವಿಂದ ಹಾಯನನು. ಸಿಹಿ ಮುತ್ತಿನಾದರ ಸುದೆ ಸವಿಯಲು. ಸಿಹಿ ಮುತ್ತಿನಾದರ ಸುದೆ ಸವಿಯಲು. ತಡಬೇಕೆ ಬಾಯಿಯ ಹೆಸರು. ತಡಬೇಕೆ ಬಾಯಿಯ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಗಬಾರದೆ ಸ್ವಾಮಿ. ನಗುತ್ತಿರುವೆನಲ್ಲ? ನಮ್ಮ ಈಶ್ವರಿಂದ ಏನಾದರೂ ಅಪರಾಧವಾಯಿತೆ? ಇಲ್ಲವಲ್ಲ, ಮತ್ತೇಕೆ ನಗುತ್ತಿಲ್ಲ? ನಗುತ್ತಿರುವೆನು. ಸಂತೋಷವಿಲ್ಲವೇ? ಸಂತೋಷವೇ? ಏನಾದರೂ ಬೇಸರವೇನು? ಇಲ್ಲವಲ್ಲ. ಕೇಳಿಸಿದೆ ಸ್ವಾಮಿ. ಬಹಳ ಸಂತೋಷವಾಯಿತು. ತಡಬೇಕೆ ಬಾಯಿನಿಯ ನಮ ಸೇರಲು. ಪ್ರಿಯ,
ಸಂತೋಷವಲ್ಲ. ಅದೇ ಇಲ್ಲಿ ಬನ್ನಿ. ಅದು ಕಾಣಿಸುತ್ತಲ್ಲವೇ? ಹೌದು ಪ್ರಿಯಾ, ನನಗೂ ಕಾಣುತ್ತಿಲ್ಲ. ಹೌದು, ನನಗೂ ಕಾಣುತ್ತಿಲ್ಲ. ಅಲ್ಲಿವರು ಒಂದಾಗಿ ಬಿಟ್ಟರೆ ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾರ, ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾರ, ಸ್ವರ್ಗದಂತರೆ ಆಕಾಶವನ್ನೋಡಿ ಸ್ವರ್ಗದಂತರೆ ಏಳುವಾಲಿಯನ ನೀಲಿ ಬಾನಿನ ಚಂದಿರ. ಪ್ರಿಯಾ, ಧರೆಗೆ ಇಳಿದು ನಗಬಾರದೆ? ನಗುತ್ತಿರುವರಲ್ಲ. ಹೌದು ಸ್ವಾಮಿ, ದೃಷ್ಟಿಯಾಗುವುದು. ರಮಣಿಯರೇ, ಇದು ಸಂತೋಷವಾದ ದಿನವಲ್ಲವೇ? ಹೌದಲ್ಲವೇ ಸ್ವಾಮಿ? ಬನ್ನಿ, ಹಾ, ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರೋನು. ಬನ್ನಿ, ಕುಳಿತುಕೊಳ್ಳಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಇದೇನು ಇಂತಹ ಮುಖಭಂಗಿ? ನಮ್ಮಿರುವರಿಂದ ಏನಾದರೂ ಅಪರಾಧವಾಯಿತೇನು? ಇಲ್ಲವಲ್ಲ. ದ್ರೋಣನ ಚಕ್ರವ್ಯೂಹ ಭೇದಿಸಲು ಇದು ಸಂತೋಷವಾದ ದಿನವಲ್ಲವೇ? ಹೌದು ಸ್ವಾಮಿ. ಇಲ್ಲ ಅಂದವರ್ಯಾರು? ಅದಕ್ಕೆ ಸ್ವಾಮಿ ಪದೇ ಪದೇ ಕೇಳುತ್ತಿರುವಿರಿ? ಏ? ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರಿ, ಬನ್ನಿ ಸ್ವಾಮಿ, ಹೋಗಲಿ. ನನ್ಮನವಾ ನೀ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರೆ, ನನ್ಮನವಾ ನೀ ಸೇರೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರೆ, ನನ್ಮನವಾ ನೀ ಸೇರೆ. ಏ? ಕಣ್ಣಲ್ಲೇ ಪ್ರೇಮದ ಕಥೆಯನ್ನು ಬರೆದೆ, ನಲ್ಲೇ ಮನಸೆಳೆದೆ, ನನ್ನೊಲವಿನ ಜೊತೆಯಾದೆ. ಕಣ್ಣಲ್ಲೇ ಪ್ರೇಮದ ಕಥೆಯನ್ನು ಬರೆದೆ, ನಲ್ಲೇ ಮನಸೆಳೆದೆ, ನನ್ನೊಲವಿನ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಅಹ ಎಂತ ಸವಿದು, ನೀವಾಡು ಮಾತಿನಲ್ಲಿ ಅಹ ಎಂತ ಸವಿದು. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ಮನವಾ ನೀ ಸೇರೆ. ಸಿಂಗಾರವೇ ದೇವಿ, ಏ? ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು, ನೀವು ನನ್ನ ಬಳಿ ಇರಲು. ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು,
ನಾಡು ಮಾತಿನಲ್ಲಿ ಆಹ ಎಂತ ಸವಿಯಿತೋ. ಉತ್ತರ ಋಷಿ. ನೀ ನಾಡು ಮಾತಿನಲ್ಲಿ ಆಹ ಎಂತ ಸವಿಯಿತೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯೇ ಒಲಿದು ನೀ ಬಾರೆ. ನನ್ಮನವ ನೀ ಸೇರೆ ಒಲಿದು ನೀ ಬಾರೆ. ನನ್ಮನವ ನೀ ಸೇರೆ ಒಲಿದು ನೀ ಬಾರೆ. ಎನ್ಮನವ ನೀ ಸೇರೆ. ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿಮ್ಮ ಪ್ರೇಮಾರ್ಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದ್ದೀರಿ. ಈ ಒಂದು ದಿನವಾದರೂ ನಮ್ಮೊಡನೆ ಸಂತೋಷದಿಂದ ಆ ಕಾಲವನ್ನು ಕಳೆಯಬಾರದು ಸ್ವಾಮಿ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲೆಂದು ಯುಧಿಷ್ಠಿರ ರಾಜೇಂದ್ರನ ಕೈಯಿಂದ ಅನುಮತಿಯನ್ನು ಪಡೆದು ನಾನು ಯುದ್ಧಕ್ಕೆ ಹೊರಡುವೆನು. ನನ್ನನ್ನು ತಡೆಯಬೇಡಿ, ನಗುಮುಖದಿಂದ ಕಳುಹಿಸಿಕೊಡಿ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಬೇಕಾದರೆ ನಿಮ್ಮ ಸಂಗಡ ನಮ್ಮೀರುವರನ್ನು ಕರೆದುಕೊಂಡು ಹೋಗಿ ಸ್ವಾಮಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾವೀರುವರು ನಿಮಗೆ ಸಹಾಯವನ್ನು ಮಾಡುವೆವು. ಉತ್ತರ ಶಶಿ. ಪ್ರಾಣೇಶ್ವರ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯಿತು. ಸ್ತ್ರೀಯರಿಗೆ ಉಚಿತವಾದ ಸ್ಥಳವಲ್ಲ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ನಿಮ್ಮ ಎದೆ ಇರಿಸಲಿ. ಉತ್ತರ ಈ ಕೋಮಲವಾದ ಹಸ್ತಗಳಿಗೆ ಸ್ವಾಮಿ, ಸ್ವಲ್ಪ ನಿಧಾನ. ಅಷ್ಟೊಂದು ಅವಸರವೇ? ತೆಗೆದುಕೊಳ್ಳಿ ಪ್ರಿಯ. ನಿಮ್ಮ ಆನಂದಕ್ಕೆ ಮಿತಿಯೇ ಇಲ್ಲವೆಲ್ಲ. ಈ ಕೋಮಲವಾದ ಹಸ್ತಗಳಿಗೆ ಉಚಿತವಾದ ಕಾರ್ಯವಿದಲ್ಲ. ಉತ್ತರ ಅನಂತ ರಾಜಲಕ್ಷ್ಮಿ ತನ್ನ ಸಖಿಯರು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಳಗಳನ್ನು ಹೂಡು. ಮನ್ಮನ ಶಾಯಿನಿ, ನಿಮ್ಮ ಹೃದಯದ ಮಧ್ಯದಲ್ಲಿ ನನಗೆ ಆಶಯವನ್ನು ಕೊಡಿ. ಒಂದೇ ವಿಷಯದಲ್ಲಿ ಎದೆಷ್ಟು ಪ್ರೇಮದ ಮಾತುಗಳು. ಏನು ಕತೆ?
ನೀವು ಈಗ ನಗುತ್ತಿರುವಿರಿ. ಪ್ರಪಂಚದಲ್ಲಿ ಸೃಷ್ಟಿಕರ್ತ ಇವರಿಬ್ಬರು ಒಂದೇ ಎಂದು ತೋರುತ್ತಿರುವುದು. ಓಹೋ, ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದ್ರಿ. ಈಗ ವೀರ ಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಿ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳಿಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆಯ ಶಿಶಿರೇಕೆಯರು ತಮ್ಮ ಭಾಗದ ಕರ್ತವ್ಯವನ್ನು ಸಾಸವದನಿಯಾಗಿ ನಿರ್ವಹಿಸುವರು. ಸ್ವಾಮಿ, ಸ್ವಾಮಿ, ಬಹಳ ಅವಸರ. ಪ್ರಿಯ ಮಂದಾರವೇ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ಸ್ವಾಮಿ, ದೇವಿ, ಈ ಕಣ್ಣು ಕಮಲಗಳು, ಮುಂಗುರುಳು ತುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಬನವು. ಉತ್ತರ? ಈ ಕಣ್ಣು ಕಮಲಗಳು, ಮುಂಗುರುಳು ತುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಬನವು. ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿಲ್ಲ. ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿಲ್ಲ. ನಿನ್ನಂತಗೆ ಸೋತೆನು, ಸೋತೆ ನಾನು, ನಿನ್ನಂತಗೆ ಸೋತೆನು, ಸೋತೆ ನಾನು. ಮಂದಾರವು ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ನಿನ್ನಂತರಂಗವಾ ನಾನಿಂದು ಬಲ್ಲೆನು, ನಿಜ ಹೇಳು ದೇವಿಯೇ, ನನ್ನೊಲವು ಬೇಡವೇ. ಉತ್ತರ? ನಿನ್ನಂತರಂಗವಾ ನಾನಿಂದು ಬಲ್ಲೆನು, ನಿಜ ಹೇಳು ದೇವಿಯೇ, ನನ್ನೊಲವು ಬೇಡವೇ. ಬಾ ನನ್ನ ಪ್ರೇಮದರಸಿ, ತೋಳಿಂದ ನನ್ನನ್ನು ಬಳಸಿ, ಬಾ ನನ್ನ ಪ್ರೇಮದರಸಿ, ತೋಳಿಂದ ನನ್ನನ್ನು ಬಳಸಿ, ಆಲಂಗಿಸು, ಪ್ರೀತಿಸು, ಹೃದಯ ರಾಣಿ.
ಹಾಗಾದರೆ ನಿನಗಾವ ಗೌರವವಿಲ್ಲವೇ? ನಿಮಗಾವ ಗೌರವಗಳು ಇಲ್ಲವೇ? ಇರುವುದು ನಾಥ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿಯಾರು. ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತೆಯಾರು. ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ ಸ್ವಾಮಿ. ಪ್ರಿಯಾ, ಪ್ರೇಮದ ಪೂಜಾರಿ ಹಾಗಾದರೆ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಒಂದು ವೇಳೆ ನಾನು ಪ್ರಾಣತ್ಯಾಗ ಮಾಡಿದರೆ ಪ್ರಾಣೇಶ್ವರ, ಉತ್ತರ ಶಿಶಿ, ಒಂದು ವೇಳೆ ನಾನು ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮರಿಯು ಭೂಮಿಗೆ ಬಿದ್ದರೆ ನಮ್ಮ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸಿದರು. ಉತ್ತರೆಯು ವೀರಸತಿ ಪತಿ ಆಜ್ಞೆ ಅವಳಿಗೆ ದೇವರ ಆಜ್ಞೆ ಅಂತಲ್ಲವೇ? ಇನ್ನು ಆಜ್ಞೆಯನ್ನು ಕೊಡಿ. ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನೀವು ಹಾಕಿದ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ಹೋರಾಡುವೆನು. ನನಗಿನ್ನು ಅಪಜಯವಿಲ್ಲ. ಪ್ರಾಣೇಶ್ವರ, ತಾಯಿಯವರು ಮಂದಿರದಲ್ಲಿದ್ದಾರೆ, ಅಲ್ಲಿಗೆ ಹೋಗೋಣವೇ? ಸ್ವಾಮಿ. ಪ್ರಾಣೇಶ್ವರ, ದೇವಿ,
ನಮ್ಮ ಬಾಳನ್ನು ನವರಮ್ಯಗಾನ ನಿನ್ನ ಮನದಲ್ಲೇ ನನ್ನ ಪ್ರೇಮ ಸಾರ ನಮ್ಮ ಬಾಳನ್ನು ನವರಮ್ಯಗಾನ ನಿನ್ನ ಮನದಲ್ಲೇ ನನ್ನ ಪ್ರೇಮ ಸ್ನಾನ ರೋಮಾಂಚನಾನ ಈ ಸರಿಯೇ ಶ್ರೀಕೃಷ್ಣ ಮಂಗಲ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಸೇವಿತ ವರ ವೀರಾಂಕಿತ ಧೀರ ವರ ಕಾಮ ಪಾಲನೆ ವರ ವೀರಾಂಕಿತ ಧೀರ ವರ ಕಾಮ ಪಾಲನೆ ಶ್ರೀಕೃಷ್ಣ ಮಂಗಳ ಕಾರುಣ್ಯ ಬೋಧಿತ ಲೋಕಾದಿ ಸೇವಿತ ಅಕ್ಷತೆಯ ನಿಟ್ಟು ಪುಷ್ಪವನ್ನು ಧರಿಸಿ ಕರ್ಪೂರದಿಂದ ಬೆಳಗ್ಗೆ ಅಕ್ಷತೆಯ ನಿಟ್ಟು ಪುಷ್ಪವನ್ನು ಧರಿಸಿ ಕರ್ಪೂರದಿಂದ ಬೆಳಗ್ಗೆ ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಮಂಜುನಾಥ ಸ್ವಾಮಿ ಪಾದಾರವಿಂದ ಗೋವಿಂದೋ ಆಂಜನೇಯ ವರದ ಗೋವಿಂದೋ ಶರದೇವರ ಪಾದವೇ ಗತಿ ಗೋವಿಂದೋ ಅರನಮ ಪಾರ್ವತಿ ಪದಹೇ